ಹಾಯ್ ಎವ್ರಿವನ್, ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಇಂಜಿನಿಯರಿಂಗ್ ಅಪ್ಡೇಟ್ ಕ್ರಮಗಳ ಸ್ವಾಗತ. ಲೇಟೆಸ್ಟಾಗಿ ಇಂಜಿನಿಯರಿಂಗ್ ಶುಲ್ಕದ ಬಗ್ಗೆ ಖಂಡನೆ ಕೂಡ ಮಾಡಿದ್ದಾರೆ, ಅದನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು. ಇದೇ ರೀತಿ ಡೈಲಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳು ಕೂಡ ಬರ್ತಾ ಹೋಗ್ತದೆ. ನಂತರ ವಿಷಯಕ್ಕೆ ಬರೋದಾದರೆ ಇಂಜಿನಿಯರಿಂಗ್ ಶುಲ್ಕ ಹೆಚ್ಚಳ, ಅದನ್ನು ಖಂಡನೆ ಕೂಡ ಮಾಡ್ತಾ ಇದ್ದಾರೆ. ರಾಜ್ಯದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಶುಲ್ಕವನ್ನು 5-6 ಸಾವಿರವನ್ನು ಹೆಚ್ಚಳ ಮಾಡಿದೆ. ಕಳೆದ ವರ್ಷ ಕೂಡ 10 ಸಾವಿರ ಏರಿಕೆ ಆಗಿತ್ತು, ಅಂದರೆ 2 ವರ್ಷಗಳಲ್ಲಿ 15 ಸಾವಿರ ಹೆಚ್ಚಳ ಮಾಡ್ತಿದ್ದಾರೆ. ಪ್ರತಿ ವರ್ಷ ನಿರಂತರವಾಗಿ ಸರ್ಕಾರ ಇಂಜಿನಿಯರಿಂಗ್ ಕಾಲೇಜುಗಳ ಶುಲ್ಕವನ್ನು ಕೂಡ ಹೆಚ್ಚಳ ಮಾಡ್ತಿದ್ದಾವೆ. ಇದನ್ನು ಖಂಡಿಸಿ ಎ ಐ ಡಿ ಎಸ್ ಓ ಸಂಘಟನೆಯವರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ, ಅದನ್ನು ಕೂಡ ನೋಡ್ಬೋದು. ಸರ್ಕಾರ ವ್ಯಾಪಾರಿ ಮನೋಭಾವ ತೋರಿಸ್ತಾ ಇದೆ, ಅಲ್ಲದೆ ಈ ಬಾರಿ ಏರಿಕೆ ಕುರಿತು ಯಾವುದೇ ಸೂಚನೆ ನೀಡಿಲ್ಲ, ತರೆಮರೆಯಲ್ಲಿ ಇದನ್ನು ಮಾಡ್ತಾ ಇದೆ. ವಿದ್ಯಾರ್ಥಿ ಶುಲ್ಕ ಪಾವತಿಸಬೇಕಾದ್ರೆ ಏರಿಕೆ ಆಗಿರೋದು ಗೊತ್ತಾಗುತ್ತೆ. ಇದರಿಂದ ವಿದ್ಯಾರ್ಥಿ ವಿರೋಧ ಶಿಕ್ಷಣ, ಆರ್ಥಿಕ ಬಿಕ್ಕಟ್ಟಿನ ಜೊತೆಗೆ ವೃತ್ತಿಪರ ಪದವಿ ಪದವಿ ಮತ್ತು ಇನ್ನಿತರ ಕೋರ್ಸ್ಗಳ ಶುಲ್ಕವನ್ನು ಹೆಚ್ಚಳ ಆಗ್ತಿರೋ ಕಾರಣ ಉನ್ನತ ವ್ಯಾಸಂಗಕ್ಕೆ ವಿದ್ಯಾರ್ಥಿಗಳು ಒಲವು ಆಗ್ತಿಲ್ಲ, ಸಂಖ್ಯೆ ಕೂಡ ಕ್ಷೀಣಿಸ್ತಾ ಇದೆ ಅಂತ ಹೇಳಿದ್ದಾರೆ. ನೋಡ್ಬೋದು ನೀವು, 15 ಸಾವಿರ ಶುಲ್ಕಗಳು ಕೂಡ ಮಿಕ್ಕಿದ್ದಾವೆ ಈ ವರ್ಷ, ಮತ್ತು ಪುನಃ ಫೀಸನ್ನು ಕೂಡ ವೆಚ್ಚ ಮಾಡಿದ್ದಾರೆ. ಈಗಿರುವಾಗ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳ ಶುಲ್ಕ ನಿರಂತರ ಏರಿಕೆ ಆಗ್ತಾ ಇದ್ದರೆ ಲಕ್ಷಾಂತರ ಬಡ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಕನಸನ್ನು ಕೈಬಿಡುವಂತಾಗಿದೆ. ಈ ರೀತಿ ನಮಗೆ ಫೀಸ್ ಇನ್ಕ್ರೀಸ್ ಆಗ್ತಿದ್ದಾರೆ, ಸಾಕಷ್ಟು ಬಡ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಕನಸನ್ನು ಕೂಡ ಬಿಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಈ ಕೂಡ ರಾಜ್ಯ ಸರ್ಕಾರ ಎಲ್ಲ ಶುಲ್ಕವನ್ನು ಹಿಂಪಡೆಯಬೇಕು, ಮುಂದೆಯೂ ಶುಲ್ಕ ಏರಿಕೆಗೆ ಪ್ರಸ್ತಾಪನೆ ಮಾಡಬಾರ್ದು ಅಂತೇಳಿ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಶುಲ್ಕ ಏರಿಕೆಯನ್ನು ಪಡೆಯದೇ ಇದ್ದ ಸಂದರ್ಭದಲ್ಲಿ ಅದರಿರುವಂಥ ಪ್ರಬಲವಾದ ಹೋರಾಟವನ್ನು ವಿದ್ಯಾರ್ಥಿಗಳು ಆನೆಯಾಗಬೇಕು, ಅಂತೆ ಯಾವುದೇ ರೀತಿಯ ಶುಲ್ಕ ಏರಿಕೆಯ ವಿರೋಧಿಸುವ ಹೋರಾಟಕ್ಕೆ ಮುಂದಾಗಬೇಕು ಎಂದು ಏಡ್ಸೋ ಜಿಲ್ಲಾ ಸಂಚಾರಕ ಗಂಗರಾಜ್ ಹಳ್ಳಿಯಲ್ಲಿ ಪ್ರಕಟಣೆ ತಿಳಿಸಿದ್ದಾರೆ. ಇಲ್ಲಿ ಫೀಸ್ ಹೆಚ್ಚಳ ಬಗ್ಗೆ ಖಂಡನೆ ಕೂಡ ಮಾಡಿದ್ದಾರೆ. ಇದನ್ನು ಏನು ಮಾಡ್ತಾರೆ ಅಂತ ನೋಡ್ಬೋದು, ಕಾಯ್ದು ನೋಡೋಣ.